ಲಕ್ಷ್ಮಿ ಪಾದರಸದಂಥ ವ್ಯಕ್ತಿತ್ವ, ಜೊತೆಗೆ ಅಷ್ಟೇ ಇನ್ಸ್ಟಿಂಕ್ಟಿವ್ ಆಗಿ ಬದುಕಿದವಳು ಅವಳು. ರಂಗಭೂಮಿಯ ವರ್ಕ್ಶಾಪ್ಗಳಲ್ಲಿ ಅವಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ದು, ಅವಳ ನಗುಮುಖ, ಆ ಒಂದು ಪಾದರಸದಂಥ ಚಿಲುಮೆಯ ಆ ಒಂದು ಎನರ್ಜಿ ಇತ್ತಲ್ಲ, ಅದು ನನ್ನ ಮನಸ್ಸಿನಲ್ಲಿ ಸದಾ ಹಸಿರಾಗಿದೆ. ಅವಳ ನೆನಪಲ್ಲಿ ಅವಳೇ ಬರೆದಿರೋ ಈ ಜಲಾಂತರ್ಗಾಮಿ ಅನ್ನೋ ಒಂದು ಕವನ. ಪ್ರಿಯ ಪ್ರಾಣ ಮೈತ್ರಿಯೇ, ನನಗೆ ನನ್ನೊಳಗಿನ ಅರಿವಿಗೆ ನಾನೇನೆಂದು ತಿಳಿಯುವ ಮುನ್ನ ನಿನ್ನದಾಗಿಸಿದೆ ಸಮಸ್ತವನ್ನು. ಕ್ಷಣಕಾಲ ದಿಗ್ಮೋಡ ಕವಿದು ಕಸಿವಿಸಿಕೊಂಡು ಅಸ್ಥಿರತೆ ಆತಂಕ ಸಮಸ್ತ ಜೀವ ಚೈತನ್ಯವನ್ನು ಆವರಿಸೆ ಪ್ರಶ್ನೆಗಳ ಸುರಿಮಳೆಯಲ್ಲಿ ತೊಯ್ದು ಒದ್ದೆ ಮುದ್ದೆಯಾದೆ. ನನ್ನ ಸಂದೇಹ ಸುರಿಮಳೆಯ ವರ್ಷ ಭೈರವನಿಗೆ ನೀನಿತ್ತ ಉತ್ತರವ ಕಂಡು ಅವಕ್ಕಾಗಿ ಬೆರಗಾದೆ. ಎಷ್ಟು ಸ್ಪಷ್ಟ ನೀನಿನ್ನೊಳಗೆ, ಆದರೆ ನಾ ಧರಣಿಯಂತೆ ಎಲ್ಲ ಭಾರವ ಹೊರುವ ಭಯ, ಎಲ್ಲಿ ಕಡೆಗಣಿಸಲ್ಪಡುವನೋ ಎಂಬುವು ಸಂಕಟ ಉಭಯ. ಆದರೀಗ ನಿನ್ನ ಉತ್ತರವದಕ್ಕೆ ಜೀವ ಸಂಜೀವಿನಿಯಂತೆ, ಕಲ್ಪತರು ಬಯಸಿದ ಕಾಮಧೇನುವಿನಂತೆ, ಸಾಗರದ ಗರ್ಭದಲ್ಲಿ ಅಡಗಿದ ಸಕಲ ದೇವತಾ ಸಂಪತ್ತುಗಳಂತೆ. ಬಾ, ಆ ಸಾಗರದ ಗರ್ಭಕ್ಕೆ ಸೇರಲು ನಾನೇ ಒಂದು ಜಲಾಂತರ್ಗಾಮಿಯಾಗುತ್ತೇನೆ. ಆ ಜೀವ ಸಂಪತ್ತು ನಿನ್ನದಾಗಿಸಿಕೊಳ್ಳಲು ದಾರಿಯಾಗುತ್ತೇನೆ. ಹಸನಾದ ದಾರಿಯಲ್ಲಿ, ಬಿಸಿಯುಸಿರೋ ಬುಗ್ಗೆಯಲ್ಲಿ ಜಲಾಂತರವ ಮೀರಿ ನೀ ಸತ್ಯವಾಗು. ಸಾಗರದ ಆಳ ಅಗಲವ ಬಲ್ಲ ಮುತ್ತು ರತ್ನ ಕದಿವ ಚೋರನಾಗು. ಬಾ, ನನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರವೇ ಆಗಿ ಯಾವ ಪೃಥ್ವಿಯ ಸಂಗಮಕ್ಕೆ ಸಾಕ್ಷಿಯಾಗು. ಲಕ್ಷ್ಮಿ.